ನನ್ನೆಲ್ಲ ಆತ್ಮೀಯರಿಗೂ ನಮಸ್ಕಾರ ಹೇಳುತ್ತಾ ಶ್ರೀ ರಾಘವೇಂದ್ರ ಸಾನಿಧ್ಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ಹೇಳುತ್ತಾ ನನ್ನ ಅಂತರಂಗ ದೈವ ಶ್ರೀ ರಾಘವೇಂದ್ರ ಗುರುಗಳ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಸದಾ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಸ್ನೇಹಿತರೆ ಅದ್ಭುತವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ನಾಳೆ ವಿಶೇಷವಾಗಿ ನನ್ನ ಅಂತರಂಗ ದೈವ ಶ್ರೀ ರಾಘವೇಂದ್ರ ಗುರುಗಳ ಮಂತ್ರ ಸಿದ್ಧಿಗಾಗಿ ವಿಶೇಷ ದಿನ ಅಂತ ಹೇಳ್ಬೋದು ಗುರು ಪುಷ್ಯ ಅಮೃತ ಯೋಗದ ದಿನ ನಾಳೆ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಷಯ ಅಲ್ವಾ ಆದರೆ ಯಾವ ಸಮಯಕ್ಕೆ ಶುರುವಾಗುತ್ತೆ ಯಾವ ಸಮಯದಲ್ಲಿ ಮುಕ್ತಾಯವಾಗುತ್ತೆ ಅಂತ ಹೇಳಿ ನಿಮಗೆ ಮಾಹಿತಿ ಕೊಡ್ತೀನಿ ಅದಕ್ಕೂ ಮುಂಚಿತವಾಗಿ ಯಾರು ಹೊಸದಾಗಿ ನನ್ನ ಚಾನೆಲ್ಗೆ ಬಂದು ಮೊದಲ ಬಾರಿಗೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಸಹ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು ಪುಷ್ಯ ಅಮೃತ ಯೋಗ ನಾಳೆ ವಿಶೇಷವಾಗಿ ಗುರುವಾರ ಬೆಳಗ್ಗೆ 7:05 ಶುರುವಾಗಿ ಶುಕ್ರವಾರ ಸ್ನೇಹಿತರೆ ಬೆಳಗ್ಗೆ 9:47 ಮುಕ್ತಾಯವಾಗುತ್ತದೆ ನಾಳೆ ಗುರು ಪುಷ್ಯ ಅಮೃತ ಯೋಗದಂದು ನಾವು ಮಂತ್ರ ಸಿದ್ಧಿ ಮಾಡ್ಕೋಬಹುದು ಹೊಸದಾಗಿ ವ್ರತಾಚರಣೆ ಮಾಡುವಂಥದ್ದನ್ನು ಮಾಡಬಹುದು ಹಾಗೂ ನಾಳೆ ನೀವು ಮಾಡುವಂಥ ಯಾವುದೇ ಸ್ತೋತ್ರ ಮಂತ್ರಗಳ ಪಾರಾಯಣವನ್ನು 1 ತಿಂಗಳು ಮುಂದಿನ ಗುರು ಪುಷ್ಯ ಅಮೃತ ಯೋಗದವರೆಗೂ ಕೂಡ ನೀವು ಸಿದ್ಧಿಯೋಗಕ್ಕಾಗಿ ನೀವು ಪಾರಾಯಣ ಮಾಡ್ತಾ ಹೋಗ್ಬೋದು ತುಂಬ ವಿಶೇಷವುಳ್ಳ ಗುರು ಪುಷ್ಯ ಅಮೃತ ಯೋಗ ಎಲ್ಲರೂ ಕೂಡ ಆಚರಣೆ ಮಾಡೋಣ ರಾಯರ ಅನುಗ್ರಹಕ್ಕೆ ಎಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿ ರಾಯರನ್ನು ನಾವು ಪ್ರಾರ್ಥನೆ ಮಾಡೋಣ ಇನ್ನು ಇದರ ಜೊತೆಗೆ ಸ್ನೇಹಿತರೆ ಭೀಮನ ಅಮಾವಾಸ್ಯೆ ನಾಳೆ ಭೀಮನ ಅಮಾವಾಸ್ಯೆ ಎಂದರೆ ಹಿಂದೂ ಮಹಿಳೆಯರ ಪಾಲಿಗೆ ಅತ್ಯಂತ ಪವಿತ್ರ ಹಬ್ಬ ಆಷಾಢ ಮಾಸದ ಕೊನೆಯ ದಿನ ಅಂದರೆ ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನ ಆಚರಿಸುವ ಈ ಹಬ್ಬಕ್ಕೆ ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಕರೆಯುತ್ತೇವೆ ಇನ್ನು ಮಡದಿಯರು ತಮ್ಮ ಪತಿಯ ಆಯಸ್ಸು ಹೆಚ್ಚಲಿ ಆತನಿಗೆ ದೇವರು ಆಯುರಾರೋಗ್ಯ ದಯ ಪಾಲಿಸಲಿ ಎಂದು ಭಕ್ತಿಯಿಂದ ಬೇಡಿ ಪತಿಯನ್ನು ಪೂಜೆ ಮಾಡುವಂಥ ಈ ಹಬ್ಬವನ್ನು ಕರ್ನಾಟಕದ ಎಲ್ಲ ಕಡೆ ಆಚರಿಸಲಾಗುತ್ತದೆ ಇನ್ನು ಮದುವೆಯಾದ ಮಹಿಳೆಯರು ಪತಿಯ ಆಯಸ್ಸು ವೃದ್ಧಿಗಾಗಿ ಈ ವ್ರತ ಪಾಲಿಸಿದರೆ ಮದುವೆ ಆಗದ ಯುವತಿಯರು ತಮಗೆ ಒಳ್ಳೆಯ ಪತಿ ಸಿಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಈ ವ್ರತನ ಆಚರಿಸುತ್ತಾರೆ ವಿಶೇಷವಾದ ಇಂದು ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಗುರು ಪುಷ್ಯ ಅಮೃತ ಯೋಗ ಎಲ್ರಿಗೂ ಒಳ್ಳೆಯದಾಗಲಿ ಅಂದ್ಕೊಳ್ಳುವಂತಹ ಎಲ್ಲ ಕಾರ್ಯ ಸಿದ್ಧಿಯಾಗಲಿ ಅಂತ ಹೇಳಿ ಗುರುರಾಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ಶಿವ ಪಾರ್ವತಿಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ನಾಳಿನ ಮಾಹಿತಿ ಮಹಿಮೆಯೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದು ನನ್ನೆಲ್ಲ ಆತ್ಮೀಯರಿಗೂ ನಿಮ್ಮ ಪ್ರೀತಿಯ ಸನ್ನಿಧಿಯ ಧನ್ಯವಾದಗಳು